ಹಲೋ ಸ್ನೇಹಿತರೆ, ವೆಲ್ಕಮ್ ಟು ಸ್ಕೂಲ್ ಆಫ್ ಕಿಚನ್. ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ಹಾಗಲ್ಕಾಯಿ ಫ್ರೈ ಸಿಂಪಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹಾಗಲ್ಕಾಯಿ ತಗೊಂಡು ಎರಡು ಕಡೆ ತುದಿನೂ ಕಟ್ ಮಾಡಿ ತೆಗೆದು ಹಾಕೋಣ. ನೋಡಿ, ಈ ಥರ ಎರಡು ತುದಿನೂ ಕಟ್ ಮಾಡಿ ತೆಗೆದು ಮಧ್ಯಭಾಗದಲ್ಲಿ ಹೀಗೆ ಕತ್ತರಿಸ್ಕೋಬೇಕು. ಮಧ್ಯದಲ್ಲಿರೋ ಬೀಜನ ಈ ಸಿಪ್ಪೆ ತೆಗೆಯೋ ಚಾಕುವಿಂದ ಹೀಗೆ ತೆಕ್ಕೋಬೇಕು. ನಿಮಗೆ ಸುಲಭ ಆಗುತ್ತೆ ಅನ್ನೋದಾದರೆ ಈ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೊದಲೇ ರಿಂಗ್ಸ್ ಕಟ್ ಮಾಡಿಕೊಂಡು ನಂತರ ಬೀಜನೂ ತೆಕ್ಕೋಬೋದು. ನೋಡಿ, ನಾನೀಗ ತೆಕ್ಕೊಂಡಿದ್ದೀನಿ. ಈ ಥರ ಹೀಗೆ ತೆಕ್ಕೊಂಡ ನಂತರ ಇದನ್ನು ಸ್ಲೈಸಸ್ ಮಾಡ್ಕೋಬೇಕು. ರಿಂಗ್ಸ್ನ ಎಷ್ಟು ತೆಳು ಆಗುತ್ತೋ ಅಷ್ಟು ತೆಳುವಾಗಿ ಮಾಡಿಕೊಂಡ್ರೆ ಫ್ರೈ ಮಾಡೋಕ್ಕೆ ಒಳ್ಳೆಯದು. ನೋಡಿ, ಈ ರೀತಿ ಮಾಡ್ಕೋಬೇಕು. ತುಂಬ ತೆಳು ಇದ್ದರೆ ಕೋಟಿಂಗ್ ಮಾಡೋಕ್ಕೆ ಮತ್ತು ಫ್ರೈ ಮಾಡೋಕ್ಕೆಲ್ಲ ತುಂಬ ಸುಲಭ ಆಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ಒಂದು ಬೌಲ್ಗೆ ಇದನ್ನು ಹಾಕ್ಕೊಳ್ಳೋಣ. ಯಾಕಂದರೆ ಇದು ಕಹಿ ಇರೋದರಿಂದ ಸ್ವಲ್ಪ ಮಟ್ಟಿಗೆ ಕಹಿ ಅಂಶ ತಗ್ಗಿಸ್ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಶಿನ ಮತ್ತು ನೀರು ಹಾಕ್ಕೊಂಡು ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ಇದನ್ನು ಹಾಗೆ ಬಿಡೋದರಿಂದ ಸ್ವಲ್ಪ ಕಹಿ ಅಂಶ ತಗ್ಗುತ್ತೆ. ನೋಡಿ, ಈ ರೀತಿ ನೆನೆಸಿಬಿಟ್ಟು ಒಂದು ಅರ್ಧ ಗಂಟೆ ಬಿಡಬೇಕು. ನಂತರ ಈ ನೀರನ್ನೆಲ್ಲ ಬಗ್ಗಿಸ್ಬೇಕು ಅರ್ಧ ಗಂಟೆ ನಂತರ. ಅದಾದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಅರಶಿನ, ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲ ಪೌಡರ್, ಮತ್ತು ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಒಳ್ಳೆಯದು, ಮತ್ತು ಕಾಲು ಚಮಚದಷ್ಟು ಆಮ್ಚೂರ್ ಪೌಡರ್. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಇದೆಲ್ಲ ಹಾಗಲಕಾಯಿಗೆ ಚೆನ್ನಾಗಿ ಕೋಟ್ ಹಾಕಬೇಕು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಕೋಟ್ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಇದನ್ನು ಹಾಕ್ಕೊಂಡ ನಂತರ ಮತ್ತೆ ಇದು ಎಲ್ಲ ಹಿಟ್ಟೆಲ್ಲ ಹಿಟ್ಟು ಪುಡಿ ಎಲ್ಲ ಚೆನ್ನಾಗಿ ಹಾಗಲಕಾಯಿ ಜೊತೆ ಮಿಕ್ಸ್ ಆಗಬೇಕು, ಚೆನ್ನಾಗಿ ಕೋಟ್ ಆಗಬೇಕು. ನೀವು ಆ ಪುಡಿನ ಹಾಗೆ ಬೇಕಾದ್ರೆ ತೊಗೊಂಡು ಅದರ ಮೇಲೆ ಸ್ಪ್ರಿಂಕಲ್ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಮಾಡಿದ್ರೆ ಕ್ಲೀನಾಗಿ ಕೋಟ್ ಆಗುತ್ತೆ. ಈ ರೀತಿ ಕೋಟ್ ಆದಮೇಲೆ ನಾವೀಗ ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ನೀವು ಡೀಪ್ ಫ್ರೈ ಆದರೂ ಮಾಡ್ಕೋಬೋದು, ಶ್ಯಾಲೋ ಫ್ರೈ ಆದರೂ ಮಾಡ್ಕೋಬೋದು. ನಾನೀಗ ಜಸ್ಟ್ ಶ್ಯಾಲೋ ಫ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ಎಣ್ಣೆ ಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ಎರಡು ಸ್ಪೂನ್ ಪ್ಯಾನ್ಗೆ ಅಥವಾ ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಈ ರೀತಿ ಒಂದೊಂದೇ ಹಾಗಲಕಾಯಿ ಪೀಸಸ್ನ ಇದ್ರ ಮೇಲೆ ತವ ಮೇಲೆ ಇಡಬೇಕಾಗುತ್ತೆ. ನೀವು ಪುಡಿ ಸಹಿತ ಬಗ್ಗಿಸ್ಬಿಟ್ರೆ ಫುಲ್ ಎಲ್ಲ ಸೀದೋದಂಗೆ ಆಗುತ್ತೆ, ಹಾಗೆ ಮಾಡಬೇಡಿ. ಒಂದೊಂದೇ ಹಾಗಲಕಾಯಿ ರಿಂಗ್ಸ್ನ ತೊಗೊಂಡು ಈ ರೀತಿ ಇಟ್ಕೊಂಡು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಕಡೆಯೂ ಶ್ಯಾಲೋ ಫ್ರೈ ಮಾಡಬೇಕಾಗುತ್ತೆ. ಹಾಗಲಕಾಯಿ ಹಾಗೆ ತಿನ್ನೋಕ್ಕೆ ಬೇಜಾರು ಕಹಿ ಅಂತ ಅನ್ನಿಸ್ದವರು ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯೂ ಇರುತ್ತೆ, ಜೊತೆಗೆ ನಿಮ್ಗೆ ಜಾಸ್ತಿ ಕಹಿನೂ ಅನಿಸಲ್ಲ. ಹಾಗಲಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಶುಗರ್ ಇರೋರಿಗಂತೂ ತುಂಬಾ ಒಳ್ಳೆಯದು. ಇದು ಬ್ಲಡ್ನಲ್ಲಿರೋ ಶುಗರ್ ಲೆವೆಲ್ನ ಬೇಗ ಕಮ್ಮಿ ಮಾಡುತ್ತೆ. ಸೊ ಆದಷ್ಟು ಈ ರೀತಿ ಮಾಡ್ಕೊಂಡು ತಿನ್ನೋಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ನೋಡಿ, ಈಗ ಎರಡು ಕಡೆ ಫ್ರೈ ಮಾಡಿರೋದ್ರಿಂದ ಹಾಗಲಕಾಯಿ ಫ್ರೈ ತಿನ್ನೋಕ್ಕೆ ರೆಡಿಯಾಗಿತ್ತು ಸ್ನೇಹಿತರೆ. ನಮ್ಮ ಇನ್ನಷ್ಟು ರುಚಿ ರುಚಿಯಾದ ಅಡುಗೆಗಳನ್ನ ನೋಡಬೇಕು ಅಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗಲಕಾಯಿ ಫ್ರೈ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ನೋಡಿ, ಇದು ಕ್ರಿಸ್ಪಿ ಗರಿಗರಿಯಾದ ಹಾಗಲಕಾಯಿ ಫ್ರೈ ತಿನ್ನೋಕ್ಕೆ ಸಿದ್ಧವಾಗಿದೆ. ಯಾವುದೇ ಕಹಿ ಇಲ್ಲದೆ ಆರಾಮಾಗಿ ತಿನ್ಬಹುದು. ಧನ್ಯವಾದಗಳು ಸ್ನೇಹಿತರೆ.